ಶುಭೋದಯ, ನಮಸ್ಕಾರ, ವೆಲ್ಕಮ್ ಟು ಯೋಯೋ ಕನ್ನಡ. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ, ಕಠಿಣ ಪರಿಶ್ರಮಕ್ಕೆ ತಕ್ಕಂತೆ ಫಲ ಸಿಗುತ್ತದೆ. ಆರೋಗ್ಯದ ಕುರಿತು ಕಾಳಜಿ ವಹಿಸಿ, ಕುಟುಂಬದಲ್ಲಿ ಶಾಂತಿ ಇರುತ್ತದೆ, ಆರ್ಥಿಕ ಸ್ಥಿತಿ ಬಲಪಡುತ್ತದೆ. ವೃಷಭ ರಾಶಿ, ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಬರುತ್ತವೆ, ಕಾರ್ಯಕ್ಷೇತ್ರದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ, ಹಣಕಾಸು ಯೋಜನೆಗಳಲ್ಲಿ ಮುನ್ನೋಟದ ದೃಷ್ಟಿ ಅಗತ್ಯ. ಮಿಥುನ ರಾಶಿ, ದೂರದರ್ಶಿತ್ವದೊಂದಿಗೆ ಕೆಲಸ ಮಾಡುವ ಮೂಲಕ ನಿಮ್ಮ ಉದ್ದೇಶಗಳು ಯಶಸ್ಸು ಕಾಣುತ್ತವೆ, ಹೊಸ ಸಂಬಂಧಗಳು ನಿಮಗೆ ಲಾಭಕರವಾಗಬಹುದು, ಇತರರ ಮಾತುಗಳಿಗೆ ಹೆಚ್ಚು ಗಮನ ಕೊಡಬೇಡಿ. ಕಟಕ ರಾಶಿ, ಕೌಟುಂಬಿಕ ವಿಚಾರಗಳು ನಿಮ್ಮ ಗಮನ ಸೆಳೆಯುತ್ತವೆ, ಕಾರ್ಯಕ್ಷೇತ್ರದಲ್ಲಿ ಉದ್ದೇಶಿತ ಫಲಿತಾಂಶ ಸಿಗುವುದು ಕಷ್ಟ, ಸ್ವಾಸ್ಥ್ಯ ನಿರ್ವಹಣೆಗೆ ವಿಶೇಷ ಗಮನ ನೀಡಲು ಅವಶ್ಯಕ. ಸಿಂಹ ರಾಶಿ, ಅತ್ಯುತ್ತಮ ಅವಕಾಶಗಳು ಕಾಣುತ್ತೀರಿ, ತಾಳ್ಮೆಯಿಂದ ನಿರ್ಣಯ ತೆಗೆದುಕೊಳ್ಳಿ, ಹಣಕಾಸಿನ ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸಬೇಕು, ಶ್ರದ್ಧೆ ಮತ್ತು ಪರಿಶ್ರಮವೇ ಯಶಸ್ಸಿನ ಕಿಲಿಕೈ. ಕನ್ಯಾರಾಶಿ, ನಿಮ್ಮ ಚಿಂತನೆಯು ಉತ್ತಮ ಫಲ ನೀಡುತ್ತದೆ, ಸ್ನೇಹಿತರೊಂದಿಗೆ ಉತ್ತಮ ಸಮಯ ಇದೆ, ಆದಾಯದ ಹೊಸ ಮೂಲಗಳು ಕಂಡುಬರುತ್ತವೆ. ತುಲಾರಾಶಿ, ವ್ಯಕ್ತಿಪರ ಜೀವನದಲ್ಲಿ ನಿಲುವು ಪ್ರಬಲವಾಗಿರಬೇಕು, ಕುಟುಂಬ ಸದಸ್ಯರೊಂದಿಗೆ ಸಂವಹನದಲ್ಲಿ ಸ್ಪಷ್ಟತೆ ಇರಲಿ, ಹೊಸ ಯೋಜನೆಗಳು ಯಶಸ್ಸು ಕಾಣುತ್ತವೆ. ವೃಶ್ಚಿಕ ರಾಶಿ, ಅನಿರೀಕ್ಷಿತ ಸಮಾಧಾನ ಪರಿಹಾರ ನಿಮಗೆ ಸಂತೋಷ ನೀಡುತ್ತದೆ, ಆರೋಗ್ಯದ ವಿಚಾರದಲ್ಲಿ ಗಮನ ಇರಲಿ, ಸಂಬಂಧಗಳಲ್ಲಿ ಬದಲಾವಣೆಗಳನ್ನು ಎದುರಿಸಬಹುದು. ಧನುರಾಶಿ, ಆತ್ಮವಿಶ್ವಾಸ ನಿಮ್ಮ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ, ಸಾಂಸಾರಿಕ ವಿಷಯಗಳಲ್ಲಿ ಸಹೃದಯತೆ ತೋರಿರಿ, ಆರ್ಥಿಕವಾಗಿ ಸಮೃದ್ಧಿ ಅನುಭವಿಸಲು ಅವಕಾಶಗಳಿವೆ. ಮಕರ ರಾಶಿ, ವೃತ್ತಿಪರ ಜೀವನದಲ್ಲಿ ನಿಮ್ಮ ನಿರ್ಧಾರಗಳು ಶ್ರೇಷ್ಠ ಫಲ ನೀಡುತ್ತವೆ, ಆರ್ಥಿಕ ಸ್ಥಿರತೆ ಸಾಧಿಸಲು ಸಾಧ್ಯ ಇದೆ, ಆರೋಗ್ಯದ ಮೇಲೆ ಕಾಳಜಿ ಹೆಚ್ಚು ಇರಲಿ. ಕುಂಭರಾಶಿ, ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚುವಂತಹ ಸಂದರ್ಭ, ಹೊಸ ಕಾರ್ಯಾರಂಭಗಳಿಗೆ ಉತ್ತಮ ದಿನ, ಸ್ನೇಹಿತರ ಸಹಕಾರ ಸಿಗುತ್ತೆ. ಕೊನೆಯದಾಗಿ ಮೀನರಾಶಿ, ಸೃಜನಶೀಲತೆ ಪ್ರಚೋದನೆ ಆಗಲಿದೆ, ಹೊಸ ಹೂಡಿಕೆಗಳು ಮಾಡಬೇಡಿ, ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆಗಳು ಬಂದು ಹೋಗಬಹುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ, ಶುಭ ದಿನ, ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.